ರಾತ್ರಿ ಮಗುವಿನ ಕೆಮ್ಮು ನಿಲ್ತಿಲ್ವಾ? ಹಾಗಾದ್ರೆ ಒಂದ್ಸಾರಿ ಅಜ್ಜಿ ಹೇಳಿದ ಈ ಜಾಕಾಯಿ ರೆಮಿಡಿ ಕೊಟ್ಟು ನೋಡು. ಎಸ್, ಒಂದ್ ಜಾಕಾಯಿ ಅಥವಾ ಜಜಿಕಾಯಿ ತಗೊಳ್ಳಿ, ಅದನ್ನ ನೀಟಾಗಿ ವಾಶ್ ಮಾಡಿಟ್ಕೊಂಡು ಅದನ್ನ ಒಂದು ಅರ್ಧ ಸ್ಪೂನ್ ಅಷ್ಟು ಬಿಸಿ ನೀರಿನಲ್ಲಿ ಈ ಜಾಕಾಯಿನ ಚೆನ್ನಾಗಿ ತೇಯಿರಿ. ಈ ತೇಯ್ದ ನೆಕ್ಸ್ಟ್ ಅದರಿಂದ ಬರುವಂತ ಪೇಸ್ಟ್ ಏನಿರುತ್ತಲ್ಲ ಅದನ್ನ ನಿಮ್ ಮಗುವಿಗೆ ಇನ್ನೊಂದು ಅರ್ಧ ಸ್ಪೂನ್ ಅಷ್ಟು ಬಿಸಿ ನೀರಿನಲ್ಲಿ ಮಿಕ್ಸ್ ಮಾಡಿ ಕೊಡಿ. ಅದು ಸ್ಪೆಷಲಿ ನೈಟ್ ಮಲ್ಗೋಕ್ಕಿಂತ ಮುಂಚೆ ಕೊಟ್ರೆ ನಿಮ್ ಮಗುವಿನ ಒಣ ಕೆಮ್ಮಾಯ್ತು, ಕಫ ಆಯ್ತು ಕ್ಲಿಯರ್ ಆಗುತ್ತೆ. ಇದ್ರ ಜೊತೆಗೆ ಈ ಜಾಕಾಯಿಂದ ನಿಮ್ ಮಗುವಿನ ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ತಿಂದಂತ ಆಹಾರ ಎಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ, ಮಗುವಿನ ಹೊಟ್ಟೆಯಲ್ಲಿ ಏನಾದರೂ ಗ್ಯಾಸಿನ ಸಮಸ್ಯೆ ಇತ್ತು ಅಂದ್ರೆ ಕ್ಲಿಯರ್ ಆಗುತ್ತೆ. ಇದ್ರೆಲ್ಲದರಿಂದ ನಿಮ್ ಮಗು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಈ ರೆಮಿಡಿ ಕೂಡ ನಿಮ್ ಮಗು ಏನಾದರೂ 6 ತಿಂಗಳು ಮೇಲ್ಪಟ್ಟಿತ್ತು ಅಂತಂದ್ರೆ ಯೂಸ್ ಮಾಡ್ತಾ ಬನ್ನಿ.